ನಮಸ್ಕಾರ ಎಲ್ಲರಿಗೂ, ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ನೀವು ಬಂದಾಗ ನೋಡ್ತಾ ಇದ್ದೀನಿ, ಗಾಂಧಿ, ನೆಹರು, ಅಂಬೇಡ್ಕರ್ ಅವರು, ಶಾಸ್ತ್ರೀಜಿಯವರು, ಎಲ್ಲರ ಫೋಟೋನು ಹಾಕಿದ್ದೀವಿ. ನಾವು ಮೈಸೂರು ದೇಶದ ಜನ. ಮೈಸೂರು ದೇಶ ಅಂದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಚಾಮರಾಜನಗರದಿಂದ ದಾವಣಗೆರೆ ಜಿಲ್ಲೆ ಹರಿಹರದವರೆಗೆ ಮೈಸೂರು ರಾಜ್ಯ ಆಗಿತ್ತು. ನಾವು ಮೈಸೂರು ರಾಜ್ಯದ ಜನ. ಇದ್ರ ಜೊತೆಗೆ ಜಯಚಾಮರಾಜ ಒಡೆಯರದು, ನಾಲ್ವಡಿ ಕೃಷ್ಣರಾಜ ಒಡೆಯರ ಫೋಟೋ ಸಹ ನಾವು ಇಡಬೇಕು. ಇಡೀ ಭಾರತದಲ್ಲೆಡೆ ಈ ಸ್ವಾತಂತ್ರ್ಯ ಹೋರಾಟ ನಡೀತು, ಮೈಸೂರಲ್ಲಿ ಇಲ್ಲ. ಮೈಸೂರಲ್ಲಿ ಯಾವ ಸ್ವಾತಂತ್ರ್ಯ ಹೋರಾಟನೂ ನಡೀಲಿಲ್ಲ. ಯಾಕೆಂತಂದ್ರೆ ಸ್ವತಂತ್ರ ಹೋರಾಟ ಅಂದ್ರೆ ಭಾರತದಿಂದ ಬ್ರಿಟಿಷರನ್ನ ಬಿಟ್ಟು ಓಡಿಸೋದು ಸ್ವತಂತ್ರ ಹೋರಾಟ. ಮೈಸೂರಲ್ಲಿ ಯಾವ ಬ್ರಿಟಿಷರು ಇರಲಿಲ್ಲ. ಮೈಸೂರಲ್ಲಿ ನಮ್ಮ ಮಹಾರಾಜರಿದ್ದರು, ನಮ್ಮನ್ನೆಲ್ಲ ಬಹಳ ಚೆನ್ನಾಗಿ ನೋಡ್ಕೊಂಡಿದ್ರು ಮೈಸೂರಲ್ಲಿ. ಇನ್ಫ್ಯಾಕ್ಟ್ ಮೈಸೂರು ದೇಶದಲ್ಲಿ ಬ್ರಿಟಿಷ್ನವ್ರು ನಮ್ಮ ಮಹಾರಾಜರ ಹತ್ರ ಕೆಲ್ಸಕ್ಕಿದ್ರು. ರೈಸು, ಬೌರಿಂಗು, ಮಿಂಟೋ ಇವರೆಲ್ಲ ಕೆಲ್ಸಕ್ಕಿದ್ರು ಮಹಾರಾಜರ ಹತ್ರ. ನಮ್ಮಿಂದ ಮೈಸೂರು ಸಂಸ್ಥಾನದಿಂದ ಸಂಬಳ ತಗೋತಾ ಇದ್ರು. ಹಂಗಾಗಿ ಮೈಸೂರು ಸಂಸ್ಥಾನದಲ್ಲಿ ಸ್ವತಂತ್ರ ಹೋರಾಟ ಏನು ನಡೀಲಿಲ್ಲ. ಸ್ವತಂತ್ರ ಹೋರಾಟ ಮಿಕ್ಕ ಭಾರತದಲ್ಲಿ ನಡೀತು. ಹಂಗಾಗಿ ನಾವು ಮುಂದಿನ ಸ್ವತಂತ್ರ ದಿನಾಚರಣೆಯಿಂದ ನೀವು ನಮ್ಮ ಜಯಚಾಮರಾಜ ಒಡೆಯರ್ದೊಂದು ಫೋಟೋ ಹಾಕ್ಕೋಬೇಕು, ಮತ್ತೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಫೋಟೋ ಅಂತೂ ನೀವೆಲ್ಲ ನಿಮ್ಮ ಮನೆಗಳಲ್ಲಿ ಇಟ್ಕೋಬೇಕು. ಇವೆಲ್ಲ ಯಾಕೆ ನಾವು ಸ್ವತಂತ್ರ ದಿನ ಜಯಚಾಮರಾಜ ಒಡೆಯರ್ ಫೋಟೋ ಹಾಕಬೇಕಪ್ಪ ಅಂತಂದ್ರೆ, ಇವತ್ತು ಒಂದು ವಾರದ ಮುಂಚೆ ಆಗಸ್ಟ್ 9 ನಾವು ಮೈಸೂರಿಗರು ಅಂದ್ರೆ ಮೈಸೂರು ರಾಜ್ಯದ ಜನ ನಾವೆಲ್ಲ ನೆನಪಲ್ಲಿ ಇಟ್ಕೋಬೇಕಾದಂತ ದಿನ. ಯಾಕೆಂದ್ರೆ ಈ ಸ್ವತಂತ್ರ ಅನ್ನೋದು ಒಂದ್ ದಿನಕ್ಕೆ ಬರಲಿಲ್ಲ. ಅವರು 1939 ಬ್ರಿಟಿಷ್ನವರು ಈ ಭಾರತವನ್ನ ಏಕೀಕರಣ ಮಾಡಬೇಕು ಅಂತ ಬಹಳ ಪ್ರಯತ್ನ ಪಟ್ಟರು, ಯಾರು ಒತ್ತಾ ಇರ್ಲಿಲ್ಲ. ಕೊನೆಗೆ ಎಲ್ಲ ಬಂದು ಅವ್ರು ಕೈ ಬಿಟ್ಟು ಹೋಗ್ಬಿಟ್ಟಿದ್ರು, ಏಕೀಕರಣನೇ ಬೇಡ, ನಾವು ದೇಶ ಬಿಟ್ಟು ಹೋಗ್ಬಿಡೋಣ, ಇವ್ರು ಒಂದಾಗದಿಲ್ಲ. 545 ಸಂಸ್ಥಾನ ಕಪ್ಪೆಗಳನ್ನು ತಕ್ಕಡಿಗೆ ಹಾಕ್ದಂಗ ಒಬ್ಬ ಒಪ್ಪಿದ್ರು, ಒಬ್ಬ ಒಪ್ಪಿರ್ಲಿಲ್ಲ ಅನ್ನೋ ಕಾಲ. ಅಷ್ಟು ಬೇಜಾರಾಗೋಗಿದ್ದಂತ ಕಾಲದಲ್ಲಿ ಇನ್ಫ್ಯಾಕ್ಟ್ ಉತ್ತರ ಭಾರತದ ರಾಜರು ಇನ್ಸ್ಟ್ರೂಮೆಂಟ್ ಆಫ್ ಅಸೋಸಿಯೇಷನ್ ಯಾರು ಸೈನ್ ಹಾಕ್ಲಿಲ್ಲ. ಬ್ರಿಟಿಷ್ನವರು ಒಂದು ಅಗ್ರಿಮೆಂಟ್ ತಂದಿದ್ರು, ಎಲ್ಲರೂ ಇನ್ಸ್ಟ್ರೂಮೆಂಟ್ ಆಫ್ ಅಸೋಸಿಯೇಷನ್ ಅಂತ ನಾವು ಕರಿತೀವಿ, ಅದಕ್ಕೆಲ್ಲ ಸೈನ್ ಹಾಕ್ಬಿಡಿ, ನಾವು ನಿಮ್ಗೆ ಸ್ವತಂತ್ರ ಕೊಟ್ಟು ಹೋಗ್ಬಿಡ್ತೀವಿ ಅಂತಂದ್ರು. ಯಾವ ಉತ್ತರ ಭಾರತದ ರಾಜರು ಸೈನ್ ಹಾಕ್ಲಿಲ್ಲ. ಇನ್ಫ್ಯಾಕ್ಟ್ ಅವ್ರು ಅದಕ್ಕೆ ಊಟ ಹೊಡೆದ್ರು, ನಿಮ್ಗೆ ಯಾಕೆ, ನೀವು ಇದನ್ನ ಯಾಕೆ ನನ್ನ ಹತ್ರ ತಂದಿದ್ದೀರಾ, ನಿಮ್ ದೇಶ ಬಿಟ್ಟು ಹೋಗ್ಬೇಕು ಅನ್ಸಂದ್ರೆ ನೀವು ದೇಶ ಬಿಟ್ಟು ಹೋಗಿ, ನಾವ್ಯಾಕೆ ಇದಕ್ಕೆ ಸೈನ್ ಹಾಕ್ಬೇಕು ಅಂತ ಅವ್ರು ಕೇಳಿದ್ರು. ಯಾಕೆ ಅಂತಂದ್ರೆ ಒಂದೊಮ್ಮೆ ಇನ್ಸ್ಟ್ರೂಮೆಂಟ್ ಆಫ್ ಅಸೋಸಿಯೇಷನ್ ಸೈನ್ ಹಾಕಿದ್ರೆ ಆದ್ರೆ ಅವರ ರಾಜ ಪದವಿ ಹೋಗ್ತಾ ಇತ್ತು, ನಮ್ಮೆಲ್ಲರಂತೆ ಸಾಮಾನ್ಯ ಪ್ರಜೆಗಳಾಗುವಂತ ಅಪಾಯ ಇತ್ತು. ಯಾಕೆ ಅಂದ್ರೆ ಅವರೆಲ್ಲ ದಿನ ಬೆಳಗ್ಗೆ ಎದ್ದು ಕಾಲ್ಪಾಡೋದಕ್ಕೆ ಲಂಡನ್ ಹೋಗ್ತಾ ಇದ್ರು. ರಾಜಮಹಾರಾಜರೆಲ್ಲ ಬಹಳ ನೆಮ್ಮದಿಯಿಂದ ಎಂಜಾಯ್ ಮಾಡ್ತಿದ್ದಂತ ದಿನಗಳು, ಅವ್ರ ರಾಜ ಪದವಿ ಕಳ್ಕೊಳಕ್ ಯಾರಿಗೂ ಇಷ್ಟ ಇರಲಿಲ್ಲ. ಇದನ್ನೆಲ್ಲ ನೋಡ್ತಾ ಇದ್ದಂತ ಬ್ರಿಟಿಷರಿಗೆ ತುಂಬಾ ತಲೆ ಕೆಟ್ಟೋಗಿತ್ತು, ಇವ್ರೇನು ಎಷ್ಟು ಕನ್ವಿನ್ಸ್ ಮಾಡಿದ್ರು ಒಂದಾಗ್ತಾ ಇಲ್ವಲ್ಲ ಅಂತ. ಇನ್ಫ್ಯಾಕ್ಟ್ ಆಗಸ್ಟ್ 15 ನಮ್ಮ ಸ್ವತಂತ್ರದ ದಿನ ಆಚರಣೆನೇ ಇರಲಿಲ್ಲ. ಜನವರಿ 9 ಅವರು ಮೊದಲು ಫಿಕ್ಸ್ ಮಾಡಿದ್ರು. ಜನವರಿ 1 ನಿಯೋಜಿತ ರಾಷ್ಟ್ರಪತಿ ಬಾಬು ರಾಜೇಂದ್ರ ಪ್ರಸಾದ್, ನಿಯೋಜಿತ ಪ್ರಧಾನಿಯಾದಂತ ನೆಹರು ಅವರು ಎಲ್ಲ ಮಂತ್ರಿಮಂಡಲವೂ ಸೆಟ್ ಮಾಡ್ಕೊಂಡು ಕೂತಿದ್ರು, 9 ಒಳಗಡೆ ಎಲ್ಲ ಸೈನ್ ಹಾಕ್ತಾರೆ, ನಾವು ಸ್ವತಂತ್ರ ಘೋಷಣೆ ಮಾಡೋಣ ಅಂತ. ಯಾರು ಹಾಕ್ಲಿಲ್ಲ. ಫೆಬ್ರವರಿ 17, ಮಾರ್ಚ್ 19, ಮೇ ಜೂನ್ ಜುಲೈ ಮುಂದೆ ಹೋಗ್ತಾ ಇತ್ತು. ಆಗ ಆಗಸ್ಟ್ 9 1947 ಇಸವಿನಲ್ಲಿ ಭಾರತದಲ್ಲಿ ಮೊತ್ತ ಮೊದಲ ಬಾರಿಗೆ ಏಕೀಕರಣಕ್ಕೆ ಸೈನ್ ಹಾಕಂತ ಮಹಾರಾಜರು ನಮ್ಮ ಮಹಾರಾಜರಂತ ಜಯಚಾಮರಾಜ ಒಡೆಯರು. ನಮ್ಮ ಮಹಾರಾಜರು ಮೈಸೂರು ಮಹಾರಾಜರಾದಂತ ಜಯಚಾಮರಾಜ ಒಡೆಯರು ಮೊದಲ ಬಾರಿಗೆ ಬ್ರಿಟಿಷ್ನವರು ಕರೆದು ಬನ್ನಿ ನಾನು ಸೈನ್ ಹಾಕ್ತೀನಿ ಅಂತ ಸೈನ್ ಹಾಕಿದ್ರು. ಆಗ ಎಲ್ಲ ಕಡೆಯಿಂದ ವಿರೋಧ ವ್ಯಕ್ತವಾಯಿತು, ಮಹಾರಾಜರಿಗೆ ಹಾಕ್ಬೇಡಿ ಸೈನ್, ನೀವು ಹಾಕಿದ್ರು ನಮ್ಮೆಲ್ಲ ರಾಜ ಪದವಿ ಹೊರಟೋಗುತ್ತೆ, ಇದೆಲ್ಲ ಅನುಕೂಲಗಳು ಹೊರಟೋಗುತ್ತೆ ಅಂತ. ಯಾರ ಮಾತನ್ನು ಮಹಾರಾಜರು ಕೇಳಲಿಲ್ಲ. ನಾನು ಸೈನ್ ಹಾಕ್ತೀನಿ, ಭಾರತಕ್ಕೆ ನಾನು ಸೇರ್ಕೊಳ್ತೀನಿ ಅಂತ ಹೇಳಿ ಸೈನ್ ಹಾಕದಂತ ಮೊದಲ ಮಹಾರಾಜ ಜಯಚಾಮರಾಜರು. ಇವ್ರು ಸೈನ್ ಹಾಕಿ ಒಂದು ವಾರಕ್ಕೆ ನಮ್ಗೆ ಸ್ವತಂತ್ರ ಡಿಕ್ಲೇರ್ ಆಯ್ತು. ನಮ್ಮ ಮಹಾರಾಜರು 9 ಸೈನ್ ಹಾಕಲಾಗಿ ನಮ್ಗೆ 15 ಸ್ವಾತಂತ್ರ್ಯ ಬಂತು. ಹಂಗಾಗಿ ನಾವು ಮಹಾರಾಜನ ನಮ್ಮ ಮಹಾರಾಜರು ಆಗಸ್ಟ್ ಸೈನ್ ಆಗ್ತಾ ಇದ್ರೆ ಇದು ಸೆಪ್ಟೆಂಬರು, ಅಕ್ಟೋಬರು, ನವೆಂಬರು, ಡಿಸೆಂಬರು 1948 ಹಿಂಗೆ ಮುಂದಕ್ಕೆ ಹೋಗೋದು. ಆಗಸ್ಟ್ 15 ಏನು ನಾವು ಸ್ವತಂತ್ರ ಮಾಡ್ತೀವಲ್ಲ, ಅದಕ್ಕೆ ಕಾರಣಕರ್ತರು ನಮ್ಮ ಮೈಸೂರು ಮಹಾರಾಜರಾದಂತ ಜಯಚಾಮರಾಜ ಒಡೆಯರು. ಹಂಗಾಗಿ ನಾವು ಇವತ್ತು ಅವರನ್ನ ನೆನಪೇ. ಇದೊಂದೇ ಕಾರಣ ಆಗಿದ್ರೆ ಹೌದು, ಇವ್ರು ಸೈನ್ ಹಾಕಿದ್ರು ಸ್ವತಂತ್ರ ಬಂತು ಅಂತ ನೆನ್ಕೋಬೇಕಾದಂತ ಒಂದೇ ಕಾರಣ ಆಗಿದ್ರು ಸುಮ್ಮನಾಗ್ಬಿಡ್ಬೋದಾಗ್ತೇನೆ. ಆದ್ರೆ ಜಯಚಾಮರಾಜ ಒಡೆಯರು ತಮ್ಮ ಬಳಿ ಇದ್ದಂತ 30 ಅರಮನೆಗಳನ್ನ ಕೇಂದ್ರ ಸರ್ಕಾರಕ್ಕೆ ಉಚಿತವಾಗಿ ಕೊಟ್ರು. ನೀವೆಲ್ಲ ಎಷ್ಟು ಅರಮನೆ ನೋಡಿದಿರಿ? ಎರಡೊಂಬರ ನೋಡಿರ್ತೀರಿ, 30. ಹೆಂಗೆ ಅಂತಂದ್ರೆ 1947 15 ಸ್ವಾತಂತ್ರ್ಯ ಬಂತು. ಏನ್ 16 ಇವ್ರ ಸೆಂಟ್ರಲ್ ಗವರ್ಮೆಂಟ್ ಕೆಲಸ ಶುರುವಾಗೋಯ್ತಾ?
ಕೇಂದ್ರ ಸರ್ಕಾರ ಕೆಲಸ ಮಾಡೋದಕ್ಕೆ ಶುರು ಮಾಡ್ಬಿಡ್ತಾ? ಎಲ್ಲಿತ್ತು ಅವರ ಹತ್ರ ಇನ್ಫ್ರಾಸ್ಟ್ರಕ್ಚರ್, ಎಲ್ಲಿತ್ತು ಸ್ಟಾಫ್, ಎಲ್ಲಿತ್ತು ಟ್ರೈನಿಂಗ್ ಸೆಂಟರ್, ಎಲ್ಲಿತ್ತು ಎಲೆಕ್ಟ್ರಿಸಿಟಿ? ಎಲ್ಲ ನಮ್ಮಲ್ಲಿತ್ತು. ಅಡ್ಮಿನಿಸ್ಟ್ರೇಟಿವ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಒಂದು ಅರಮನೆ, CFTRI ಒಂದು ಅರಮನೆ, ನ್ಯಾಷನಲ್ ಟ್ಯೂಬರ್ ಕ್ಲೋಸಿಸ್ ಒಂದು ಅರಮನೆ, DRDO ಒಂದು ಅರಮನೆ, DFRN ಒಂದು ಅರಮನೆ, NALU, HALU, BLU, BHEL ಇಂದ ಹಿಡಿದು ಕೇಂದ್ರ ಸರ್ಕಾರದ 35 ಇಲಾಖೆಗಳು ಮೊದಲು ಕಾರ್ಯಾರಂಭ ಮಾಡಿದ್ದು ಇದೇ ಮೈಸೂರು ಬೆಂಗಳೂರಿನಲ್ಲಿ. ನಾವು ಈ ದೇಶವನ್ನ ಮುನ್ನಡೆಸಿದ್ದು ನಾವು ಮೈಸೂರಿಗರು, ಮೈಸೂರು ಮಹಾರಾಜರು ಇಷ್ಟೆಲ್ಲ ಕಟ್ಟಿಕೊಟ್ಟಿದ್ದಕ್ಕೆ. ನೀವು ಬೆಂಗಳೂರಿಗೆ ಬಂದ್ರೆ ನ್ಯಾಷನಲ್ ಟ್ಯೂಬರ್ ಕಿಲೋಸಿಸ್ ಇನ್ಸ್ಟಿಟ್ಯೂಟ್ ಅಂತಿದೆ, ರಾಷ್ಟ್ರೀಯ ಕ್ಷಯರೋಗ ಸಂಸ್ಥೆ, ಮಹಾರಾಜರ ಅರಮನೆ. ಇಲ್ಲಿ ಅಡ್ಮಿನಿಸ್ಟ್ರೇಟಿವ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ನಮ್ಮ ನರಸಿಂಹರಾಜ ಬುಲೆವಾಡ್ ಬೆಟ್ಟಕ್ಕೆ ಹೋಗೋ ರಸ್ತೆನಲ್ಲಿದೆ, ಅದು ಮಹಾರಾಜರದ್ದು. ಪ್ರತಿಯೊಂದನ್ನು ನಾವು ಎಲ್ಲ ಸೆಟ್ ಮಾಡಿ ಕೊಟ್ಟಮೇಲೆ ಕೇಂದ್ರ ಸರ್ಕಾರ ನಡೆಯೋದಕ್ಕೆ ಶುರುವಾಯಿತು, ಕಾರ್ಯಾರಂಭ ಮಾಡಿತು. ಭಾರತವನ್ನ, ಸ್ವತಂತ್ರ ಭಾರತವನ್ನ, ಇಡೀ ಭಾರತವನ್ನ ಮುನ್ನಡೆಸಿದ್ದು ನಾವು ಕನ್ನಡಿಗರು. ಕನ್ನಡಿಗರಾಗಿ ನಾವು ಹೆಮ್ಮೆ ಪಟ್ಟಿದ್ದೀವಿ. ಈ ಸ್ವತಂತ್ರ ದಿನದಂದು ಇಡೀ ಭಾರತ ದೇಶ ನಮ್ಮನ್ನ ನೆನ್ಕೋಬೇಕು, ಮೈಸೂರು ಮಹಾರಾಜನ ನೆನ್ಕೋಬೇಕು ನಾವು. ಯಾಕೆಂದ್ರೆ IAS IPS ಅಂತ ಏನಿದೆ ಅದ್ರ ಟ್ರೈನಿಂಗ್ ಸೆಂಟರ್ ಮೊದಲು ಶುರು ಮಾಡಿದ್ದು ನಮ್ಮ ಮೈಸೂರಿನಲ್ಲಿ. ಹಂಗಾಗಿ ನಾವು ಈ ಆಗಸ್ಟ್ 15 ಮುಂದಿನ ವರ್ಷದಿಂದ ಆಗಸ್ಟ್ 9 ನೀವು ಒಂದು ಸಣ್ಣ ಕಾರ್ಯಕ್ರಮ ಮಾಡಿ ನಾನು ಹೇಳಿದ ವಿಚಾರ ಮಕ್ಕಳು ಹೇಳಬೇಕು. ಆಗಸ್ಟ್ 9 ನಾವು ಇನ್ಸ್ಟ್ರೂಮೆಂಟ್ ಆಫ್ ಅಸೆಷನ್ ಸೈನ್ ಹಾಕಿದ್ವಿ ಅಂತ ಅವತ್ತು ಮಹಾರಾಜರ ಫೋಟೋ ಇಟ್ಟು ಒಂದು ಕಾರ್ಯಕ್ರಮ ಮಾಡಿದ್ವಿ. ಖಂಡಿತ ಸರ್, ಖಂಡಿತ. ಹಂಗಾಗಿ ನಾವು ಮೈಸೂರಿಗರಾಗಿ ಯಾಕೆ ಮಹಾರಾಜ ನೆನ್ಕೋಬೇಕು ಅನ್ನೋದಕ್ಕೆ ಇನ್ನೂ ಒಂದು ಕಾರಣ, ಬಹುಶಃ ನನ್ನ ವಿಡಿಯೋಗಳು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಏಕೀಕರಣ ಮಾಡುವಂತ ಕಾಲದಲ್ಲಿ ವಲ್ಲಭಾಯಿ ಪಟೇಲರು ಇಡೀ ಭಾರತವನ್ನೆಲ್ಲ ಸುತ್ತಿದ್ರು ಅಂತ ನೀವು ಕೇಳಿದಿರಿ. 5-6 ವರ್ಷಗಳ ಕಾಲ ಅವ್ರು ಸುತ್ತಬೇಕಾಗಿ ಬಂತು, ಭಾರತವನ್ನೆಲ್ಲ ಸುತ್ತಬೇಕಾಗಿ ಬಂತು. ಹೆಂಗೆ ಸುತ್ತಿದ್ರು? ಈಗಲೇ ನಾನು ಬೆಳಗ್ಗೆ ಬೆಂಗಳೂರಿನ ಮೈಸೂರಿಗೆ ಬರಕ್ಕೆ ನಾನು 15 ರೋಡ್ ಅಂಪು, ಒಂದು 16 ಹಳ್ಳ ದಾಟ್ಕೊಂಡು ಈ ರೋಡಲ್ಲಿ ನಾನು ಬರಬೇಕಾದಂತ ಕಾಲದಲ್ಲಿ 1939-40 ರಸ್ತೆಗಳೆಲ್ಲಿತ್ತು, ಸೇತುವೆಗಳೆಲ್ಲಿತ್ತು, ರೈಲುಗಳೆಲ್ಲಿತ್ತು, ಎಲ್ಲಿತ್ತು? ಇನ್ಫ್ರಾಸ್ಟ್ರಕ್ಚರೇ ಇಲ್ಲದೆ ಇರೋಂಥ ಕಾಲದಲ್ಲಿ ಮತ್ತೆ ಪಟೇಲರು ಕಾಶ್ಮೀರದಿಂದ ಕನ್ಯಾಕುಮಾರಿಗೆ, ಗುಜರಾತಿಂದ ಬೆಂಗಾಲ್ಗೆ ಹೇಗೆ ಸುತ್ತಿದ್ರು? ಹೇಗೆ ಮಹಾರಾಜರಾದಂತ ಜಯಚಾಮರಾಜ ಒಡೆಯರು ತಮ್ಮ ಬಳಿ ಇದ್ದಂತ ಒಂದು ಪ್ರೈವೇಟ್ ಜೆಟ್ ವಿಮಾನವನ್ನು ಕೊಡ್ತಾರೆ? ಮಹಾರಾಜರು ಒಂದು ವಿಮಾನವನ್ನು ಕೊಟ್ಟರು ಪಟೇಲರಿಗೆ. ಅವ್ರ ಹತ್ರ ಆವಾಗಲೇ ಒಂದು ಪ್ರೈವೇಟ್ ಜೆಟ್ ಇತ್ತು, ಪೈಲಟ್ನ ಸಹಿತ ಕೊಡ್ತಾರೆ, ತಗೊಳ್ರಿ ಪಟೇಲ್ರೆ, ಸುತ್ತಿ ಭಾರತವನ್ನ ಏಕೀಕರಣ ಮಾಡಿ ನೀವು ಅಂತ. ಭಾರತವನ್ನ ಏಕೀಕರಣ ಮಾಡೋದಕ್ಕೆ ಸಹಾಯ ಮಾಡಿದ್ದು ಸಹ ನಮ್ಮ ಮೈಸೂರು ಮಹಾರಾಜರಾದಂತೆ ಜಯಚಾಮರಾಜ ಒಡೆಯರು. ಅದಕ್ಕಾಗೂ ನಾವು ಅವ್ರಿಗೆ ನೆನಪು. ಇಡೀ ಭಾರತದಲ್ಲಿ ಒಂದು ರಸ್ತೆನೇ ಇಲ್ದಿರೋ ಕಾಲದಲ್ಲಿ ಮೈಸೂರಲ್ಲಿ ಏರ್ಪೋರ್ಟ್ ಕಟ್ಕೊಂಡಿದ್ವಿ ನಾವು. ಅಮೆರಿಕನ್ ಪ್ರೆಸಿಡೆಂಟ್ ರೂಸ್ವೆಲ್ಟ್ ನ ಹೆಂಡತಿ ಬಂದು ನಮ್ಮ ಮೈಸೂರು ಏರ್ಪೋರ್ಟ್ ನಲ್ಲಿ ಇಳಿದಿತ್ತು. ಆ ಎಮ್ಮ ತನ್ನ ಪುಸ್ತಕದಲ್ಲಿ ಬರೆದಿದ್ದಾರೆ, ಮೇಲಿಂದ ನೋಡಬೇಕಾದ್ರೆ ಚಾಮುಂಡಿ ಬೆಟ್ಟ ಅರಮನೆಗಳಲ್ಲಿ ಎಷ್ಟು ಸೌಂದರ್ಯಯುತವಾಗಿ ಕಾಣುತ್ತೆ ಅಂತ ಅಮೆರಿಕನ್ ಪ್ರೆಸಿಡೆಂಟ್ ರೂಸ್ವೆಲ್ಟ್ ನ ಪತ್ನಿ ಬರೀತಾಳೆ. ಇಡೀ ಭಾರತದಲ್ಲಿ ಸೈಕಲ್ ತಯಾರಿಸೋ ಫ್ಯಾಕ್ಟರಿನೂ ಇಲ್ಲದೆ ಇರೋ ಕಾಲಕ್ಕೆ, ಒಂದೇ ಒಂದು ಸೈಕಲ್ ತಯಾರಿಸೋ ಫ್ಯಾಕ್ಟರಿ ಇಲ್ಲದೆ ಇರೋ ಕಾಲಕ್ಕೆ ಇಡೀ ಭಾರತದಲ್ಲಿ ನಾವು ಬೆಂಗಳೂರಿನಲ್ಲಿ ವಿಮಾನ ತಯಾರಿಸೋ ಫ್ಯಾಕ್ಟರಿಯನ್ನ ಮಹಾರಾಜರು ಶುರು ಮಾಡ್ತಾರೆ, HAL ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್. ಇದೇ ವಿಮಾನ ತಯಾರಿಸೋ ಫ್ಯಾಕ್ಟರಿಯಿಂದಲೇ ನಾವು 1971 ಇಂಡೋ ಪಾಕಿಸ್ತಾನ್ ವಾರನ್ನ ಗೆದ್ದಿದ್ದು ನಮ್ಮ ಬೆಂಗಳೂರಿನಲ್ಲಿ ತಯಾರಾದಂತ ಫೈಟರ್ ಜೆಟ್ ವಿಮಾನಗಳಿಂದ. ಇದಕ್ಕೆಲ್ಲ ಮಹಾರಾಜರ ಕಾರಣ. ಇಷ್ಟೆಲ್ಲ ಕೆಲಸಗಳನ್ನು ಮಾಡಿ ಸ್ವತಂತ್ರಕ್ಕೆ ಇಷ್ಟೆಲ್ಲ ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಮಹಾರಾಜರು. ಹಂಗಾಗಿ ನೆನ್ಕೋಬೇಕು ನಾವು ಮಹಾತ್ಮ ಗಾಂಧಿಯವ್ರನ್ನ, ನಿಸ್ಸಂದೇಹವಾಗಿ ನೆನ್ಕೋಬೇಕು. ಮಹಾತ್ಮ ಗಾಂಧಿಯವರು ಯಾವಾಗೆಲ್ಲ ಮೈಸೂರು ದೇಶಕ್ಕೆ ಬರ್ತಾ ಇದ್ರು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರಿಗೋಸ್ಕರ 3 ಕಾರ್ಗಳನ್ನ ರಿಸರ್ವ್ ಮಾಡಿಡ್ತಾ ಇದ್ರು ಯಾವಾಗ್ಲೂ. ಮಹಾತ್ಮ ಗಾಂಧಿಯವರು ಬೆಂಗಳೂರಿಗೆ ಬಂದಿದ ತಕ್ಷಣ ಅವ್ರ ಹಿಂದೆ 3 ಕಾರ್, ಅವ್ರು ಪೂರ್ತಿ ಸುತ್ತಾಟ ಓಡಾಡುವ ಖರ್ಚನ್ನ ನೋಡ್ಕೊಂಡಿದ್ದು ನಾವು ಮೈಸೂರು ಮಹಾರಾಜರು. ಮಹಾರಾಜರ ನೆನೆಯಕ್ಕೆ ನನ್ನ ಹತ್ರ 10,000 ಕಾರಣ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಇವೆಲ್ಲ ಕೆಲವು ಕಾರಣಗಳು. ಇದು ನಮ್ಮ ಮಹಾರಾಜರ ಕಥೆ ಆಯ್ತು. ಈಗ ನಾವು ಮೈಸೂರಿಗರು, ನಮ್ಗೆ ಹೆಮ್ಮೆ ಮಹಾರಾಜರ ಬಗ್ಗೆ ನಾವು ಹೇಳ್ಕೊಂಡ್ವಿ ಅಂತ ಹೇಳ್ಬೋದು. ಭಾರತಕ್ಕೆ ಅದ್ರಲ್ಲಿ ಸ್ವಾತಂತ್ರ್ಯ ಇವತ್ತು. ಭಾರತಕ್ಕೆ ಒಂದು ಸ್ವಾತಂತ್ರ್ಯ ತಂದಿದ್ ಯಾರು? ನಿಸ್ಸಂದೇಹವಾಗಿ ಗಾಂಧಿ, ನೆಹರು, ಪಟೇಲರು, ಶಾಸ್ತ್ರಿಗಳು ಎಲ್ಲರೂ. ಆದ್ರೆ ಹೋರಾಡಿದ್ ಯಾರು? ನನ್ನಂತ ನಿಮ್ಮಂತ ಸಾಮಾನ್ಯ ಜನ, ನನ್ನಂತ ನಿಮ್ಮಂತ ಸಾಮಾನ್ಯ ಜನ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರು. ಅವ್ರದ್ದು ಒಂದು ಗ್ರೂಪ್ ಫೋಟೋ ಹಾಕ್ಬೇಕು. ಯಾಕೆಂತಂದ್ರೆ ಭಾರತದಲ್ಲಿ 545 ಸಂಸ್ಥಾನ ಇತ್ತು,
ಎಲ್ಲ ಸಂಸ್ಥಾನಕರು ಬ್ರಿಟಿಷರ ಜೊತೆ ಸೇರ್ಕೊಂಡ್ಬಿಟ್ಟಿದ್ರು. ಹಾಗಾಗಿ ಬ್ರಿಟಿಷರು 1800 ರಿಂದ 1947 ನಮ್ಮ ದೇಶವನ್ನ ವ್ಯವಸ್ಥಿತವಾಗಿ ಲೂಟಿ ಮಾಡೋದು ಸಾಧ್ಯ ಆಗಿದ್ರು. ಹೇಗಪ್ಪ ಅಂದ್ರೆ ನಮ್ಮವರೇ ಅವ್ರ ಕಡೆ ಸೇರ್ಕೊಂಡ್ಬಿಟ್ಟಿದ್ರು, ಎಲ್ರು ಅವ್ರ ಕಡೆ, ಮಂತ್ರಿಮಂಡಲ, ಪೊಲೀಸು, ಸೈನ್ಯ, ರಾಜರು ಎಲ್ರೂ ಬ್ರಿಟಿಷ್ ಕಡೆ ಇದ್ರು. ಬ್ರಿಟಿಷ್ ಏನಿಷ್ಟಿದ್ದವ್ರು ಯಾರು? ನನ್ನಂತ ನಿಮ್ಮಂತ ಸಾಮಾನ್ಯ ಜನ. 1800 ಇವರು ದಬ್ಬಾಳಿಕೆ ಶುರುವಾಯಿತು, 57 ವರ್ಷ ಅದನ್ನು ಸಹಿಸಿದ್ರು ನಮ್ಮ ಜನ. 1857 ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಶುರುವಾಯ್ತಲ್ಲ, 1857 ಬ್ರಿಟಿಷ್ನವರು ಅದನ್ನ ಸಿಪಾಯಿ ದಂಗೆ ಅಂತ ಕರೆದು ಅದನ್ನ ಅವಮಾನ ಮಾಡ್ತಾರೆ. ನಾವು ಸಿಪಾಯಿ ದಂಗೆ ಅದನ್ನ ಕೂಡಿದ್ರು, ನಾವು ಅದನ್ನ ಸ್ವತಂತ್ರ ಸಂಗ್ರಾಮ, ಮೊದಲ ಸ್ವತಂತ್ರ ಸಂಗ್ರಾಮ ಅನ್ಬೇಕು. ಅದನ್ನ ಹೆಂಗ್ ಜನ ಓಡಾಡಿದ್ರು, ಹೆಂಗೆ ಜನ ಹೋರಾಟ ಮಾಡಿದ್ರು, ಅವ್ರದ್ದು ಏನಿತ್ತು ನಮ್ಮ ಜನದ ಹತ್ರ? ಬಡ ಬಡ ರೈತಾಪಿ ಜನ, ಅವರೆಲ್ಲ ಬೆಳಗ್ಗೆ ಎದ್ದು ಜಮೀನ್ಗೆ ಹೋಗ್ತಿದ್ದಂತ ಜನ ಹೋರಾಡಿದ್ರು. ಹೇಗ್ ಹೋರಾಡಿದ್ರು? ಕೆಲ್ಸಕ್ಕೆ ಹೋಗದೆ ಬಿಟ್ಕೊಂಡ್ರು ಬ್ರಿಟಿಷ್ನವ್ರ ಹತ್ರ. ಎಷ್ಟು ನಿಸ್ಸಹಾಯಕವಾಗಿದ್ರು ಜನ ಅಂದ್ರೆ, ಅಂತ ನಿಸ್ಸಹಾಯಕ ಕೊನೆಯ ಜನನು ಸಹ ಹೋರಾಟದಲ್ಲಿ ಭಾಗವಹಿಸಿದ್ರು. ಹೆಂಗೆ ಕೆಲ್ಸಕ್ಕೆ ಹೋಗೋದ್ ಬಿಟ್ಬಿಟ್ರು? ಒಬ್ಬ ಬ್ರಿಟಿಷ್ ತನ್ನ ಮೇಲಧಿಕಾರಿಗೆ ಕಲ್ಕತ್ತಾಗಿ ನೆಟ್ಟು ಬರೀತಾನೆ, ನಾನು ಬೇಜಾರು ಮಾಡ್ಕೋಬೇಡಿ, ಕುಂಡೆ ತೊಳೆದು 3 ದಿನ ಆಯ್ತು, ನನಗೆ ನೀರಿಲ್ಲ, ನೀರ್ ತಂದ್ಕೊಡೋಕೆ ಇಲ್ಲಿ ಯಾರು ಜನ ಇಲ್ಲ, ನಮ್ಮ ಮನೇಲಿ ನೀರ್ ನಿಂತೋಗಿ 3 ದಿನ ಆಗೋಗಿದೆ, 3 ಟೈಮ್ಸ್ ಸ್ಯಾಲ್ರಿ ಜಾಸ್ತಿ ಕೊಡ್ತೀನಿ ಅಂದ್ರು, ಯಾವ ಭಾರತೀಯನು ನನ್ನ ಮನೆ ಕೆಲ್ಸಕ್ಕೆ ಬರ್ತಾ ಇಲ್ಲ ಅಂತ ಬರೀತಾನೆ. ಇದು 1857 ಅಲ್ಲಿ ನಾವು ಹೋರಾಟ ಮಾಡಿದ್ರಿ, ಅವ್ರಿಗೆ ಅಸಹಕಾರ ಚಳವಳಿ ಮಾಡಿದ್ರು, ಅವ್ರ ಜೊತೆ ಕೆಲಸ ಮಾಡಲ್ಲ. ಅದು ಸ್ವತಂತ್ರ ಹೋರಾಟ ಅಂದ್ರೆ ಎಷ್ಟು ಕಷ್ಟ ಇತ್ತು. ಆಗ ಒಬ್ಬ ಸ್ವತಂತ್ರ ಹೋರಾಟಗಾರ ಏನಾದ್ರೂ ಅಕಸ್ಮಾತ್ ಬ್ರಿಟಿಷರು ಬಂಧಿಸ್ಬಿಟ್ರೆ ಅವನ್ ಮನೆಯನ್ನ ಲೂಟಿ ಮಾಡ್ಬಿಡ್ತಾ ಇದ್ರು, ಹೆಂಡತಿ ಮಕ್ಕಳನ್ನ ಎತ್ಕೊಂಡು ಹೊರಟೋಗ್ತಾ ಇದ್ರು, ಇಡೀ ಆಸ್ತಿ ಪಾಸ್ತಿ ಎಲ್ಲ ಲೂಟಿ ಮಾಡಿ ಸರ್ಕಾರಕ್ಕೆ ಸೇರಿಸ್ಕೊಂಡ್ಬಿಡ್ತಾ ಇದ್ರು. ಒಂದೊಮ್ಮೆ ಒಬ್ಬ ಸ್ವತಂತ್ರ ಹೋರಾಟಗಾರ ಜೈಲ್ ಹೋದಾಂದ್ರೆ ಅವ್ನ ವಂಶನೇ ನಿರ್ವಂಶ ಆಗೋಗ್ತಾ ಇತ್ತು, ಅವನ್ ಇಡೀ ಆಸ್ತಿ ಪಾಸ್ತಿ ಬ್ರಿಟಿಷರ್ ಪಾಲಾಗ್ತಾ ಇತ್ತು. ಹಂಗಾಗಿ ಯಾರು ಹೋಗಕ್ ಹೆದರ್ತಾ ಇದ್ರು, ಹಿಂಗ್ ಮಾಡಿದ್ರು. ಅಷ್ಟಾದ್ರೂ ಸಹ ನಮ್ಮ ಜನ ಲಕ್ಷಾಂತರ ಸಂಖ್ಯೆಯಲ್ಲಿ ಬೀದಿಗಳು ತಮ್ಮ ಮನೆ ಮಠ ಆಸ್ತಿ ಪಾಸ್ತಿ ಹೆಂಡತಿ ಮಕ್ಕಳು ಎಲ್ಲವನ್ನ ಕಳ್ಕೊಂಡ್ರು. ಅವರು ನಮಗ್ ಸ್ವತಂತ್ರ ತಂದ್ಕೊಟ್ರು, ಅವರು ನಮಗ್ ಸ್ವತಂತ್ರ ತಂದ್ರು. ಅಂತ ಲಕ್ಷಾಂತರ ಜನ ಹೇಳಿ ಹೆಸರಿಂದ ಅವ್ರು ಗೊತ್ತೇ ಇರೋ ಹೆಸರುಗಳು, ಅವರೆಲ್ಲ ತಮ್ಮ ರಕ್ತ ಸುರಿಸಿ ಮಣ್ಣಲ್ಲಿ ಮಣ್ಣು ಹಾಕಿ ಹೋದ್ರು, ಅವರಿಂದ ನಮ್ಗೆ ಇವತ್ತು ಸ್ವತಂತ್ರ ಬಂತು. ಎಂತ ಬಡತನ ಇತ್ತು ಅಂತ ಒಂದು ಘಟನೆ ಹೇಳ್ತೀನಿ. ಕುಂದಾಪುರದಲ್ಲಿ ಇದೇ ಬ್ರಿಟಿಷ್ನವರು ನಮಗೆ 51% ಟ್ಯಾಕ್ಸ್ ಹಾಕಿರ್ತಾರೆ ಬೆಳೆದ ಬೆಳೆಗೆ. ಅವ್ರಿಗೆ ನಾವು ಕೊಡಕ್ಕಾಗಲ್ಲ ಅಂತ ಹೇಳ್ತಾರೆ, 51% ನಿನಗೆ ಕೊಟ್ಬಿಟ್ರೆ ನಾವು ಊಟ ಮಾಡೋದೇನನ್ನ? ಬ್ರಿಟಿಷ್ ಅಧಿಕಾರಿ ಹೇಳ್ತಾರೆ, ನೀನು ಕೊಡದೇ ಇದ್ರೆ ನಿಮ್ಮ ಕುಂಡೆಗಳ ಮೇಲೆ ಬಾಸುಂಡೆ ಹಾಕ್ತೀನಿ ಒಬ್ಬೊಬ್ಬನ ಮೇಲುವೆ ಅಂತಾರೆ. ಇವ್ರು ನಾವು ಕಟ್ಟಲ್ಲ ಅಂತಾರೆ. ಅವನು ಬೆಳಗ್ಗೆನೆ ಎದ್ದು ಒಂದು ಚೆನ್ನಾಗಿ ಕೆಂಡ ಕಾಯಿಸ್ಕೊಂಡು ಒಂದು ಹಲ್ಲ ಇಟ್ಕೊಂಡು ಕೂತಿರ್ತಾನೆ ಆಫೀಸಲ್ಲಿ. ಜನ ಕುಂದಾಪುರ ಜನ ಎಲ್ಲ ಬಂದು ಸಾಲ ನಿಂತ್ಕೊಳ್ತಾರೆ, ಬರೀ ಒಂದು ಪಂಚೆ ಮಾತ್ರ, ಮೇಲೋಸ್ತ್ರ ಏನು ಇರೋದಿಲ್ಲ, ಪಂಚೆಯಲ್ಲಿ ಬಂದು ನಿಂತಿರ್ತಾರೆ. ಅವನು ಕೊನೆದಾಗಿ ಹೇಳ್ತೇನೆ, ಟ್ಯಾಕ್ಸ್ ಕಟ್ತೀರಾ, ಬರೇ ಹಾಕ್ಸ್ಕೊತೀರಾ? ಅಣ್ಣ ನಾವು ಬರೇನೆ ಹಾಕ್ಸ್ಕೊತೀವಿ. ಅವ್ರು ಆಯ್ತು ಬಾ ಸಾಲಾಗಿ ಅಂತಾನೆ. ಅವನು ಒಬ್ಬ ಬಂದು ಮುಂದೆ ಆ ಪಂಚೆಯನ್ನ ಬಿಚ್ಚಿ ನಗ್ನವಾಗಿ ಆ ಬ್ರಿಟಿಷ್ ಅಧಿಕಾರಿ ಮುಂದೆ ತನ್ನ ಕುಂಡೆನ್ ಕೊಡ್ತಾನೆ, ಹಾಕು ಬರೇನ ಅಂತ. ಬ್ರಿಟಿಷ್ ಹೇಳ್ತಾನೆ, ಲೇ ಪಂಚೆ ಉಟ್ಕೊಳ್ಳೋ, ನನ್ನ ಬರೆ ಕೊಟ್ರೆ ಸುಟ್ಟೋಗುತ್ತೆ ಅಂತಾನೆ. ಆ ರೈತ ಹೇಳ್ತಾನೆ, ಅಣ್ಣ ನನ್ನ ಹತ್ರ ಇರೋದು ಇದೊಂದೇ ಪಂಚೆ, ಇದೊಂದೇ ಪಂಚೆ ನನ್ನ ಹತ್ರ ಇರೋದು, ಅದನ್ನು ನೀನ್ ಸುಟ್ಬಿಟ್ರೆ ನಾಳೆಯಿಂದ ನಾನು ಹಾಕೊಳ್ಳೋದೇನನ್ನ, ನೀನ್ ಬರೀ ಮೈಗೆ ಕೊಡು ಪರವಾಗಿಲ್ಲ, ನಾನು ವಾಸಿ ಮಾಡ್ಕೋತೀನಿ. ಅಂಥ ಬಡತನದಲ್ಲಿ ನಮ್ಮ ಜನ ಸ್ವತಂತ್ರ ಹೋರಾಟ ಮಾಡಿದ್ರು, ಅಂಥ ಬಡತನದಲ್ಲಿ ನಮ್ಮ ಜನ ಸ್ವತಂತ್ರ ಹೋರಾಟ, ಅವರು ನನ್ನ ನೆನ್ಕೋಬೇಕು. ಎಷ್ಟು ಬಡತನ ಇತ್ತು, ಒಂದು ಪಂಚೆ ಬಿಟ್ರೆ ಅವ್ರ ಹತ್ರ ಏನು ಇಲ್ದಿರೋ ಅಂತ ರೈತರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ರು ಅಂದ್ರೆ ಅವ್ರು ಇನ್ನೆಷ್ಟು ನಮ್ಮನ್ನ ಹಿಂಸೆ ಕೊಟ್ಟಿರ್ಬೋದು. 1876 ಒಂದು ಬರ ಬರುತ್ತೆ, ಡೇಗೆ ಬರ ಅಂತ. ಮೈಸೂರಲ್ಲೇ 10 ಲಕ್ಷ ಜನ ಸತ್ತೋಗ್ತಾರೆ, ಮೈಸೂರು ರಾಜ್ಯದಲ್ಲಿ 10 ಲಕ್ಷ ಜನ ಊಟಕ್ಕಿಲ್ಲದೆ ಸಾಯ್ತಾರೆ. ಇಡೀ ದಕ್ಷಿಣ ಭಾರತದಲ್ಲಿ 1 ಕೋಟಿ ಜನ ಸತ್ತೋಗ್ತಾರೆ. ತಮಿಳ್ನಾಡು, ಆಂಧ್ರ, ಕರ್ನಾಟಕ ಈ 3, ಕೇರಳ ಈ 4 ರಾಜ್ಯಗಳಿಂದ 1 ಕೋಟಿ ಜನ ಹಸಿವಿನಿಂದ ಸತ್ತೋಗ್ತಾರೆ. ಅವರನ್ನ 3 ಜನ ಇಲ್ಲದೆ ಅಂತ ಜನ ಸತ್ತೋಗ್ತಾರೆ. ಇಡೀ ಊರು ಊರೇ ಸ್ಮಶಾನಗಳಾಗೋಗಿರುತ್ತೆ, ಇಡೀ ಊರು ಊರು ಹೆಣಗಳ ರಾಶಿ. ಇಂಥ ಕಾಲದಲ್ಲಿ ಬ್ರಿಟಿಷ್ನವರು ನಮ್ಮತ್ರ ಇದ್ದಂತ ಮಿಲಿಯಾಂತರ ಗೋಧಿಯ ಸಂಗ್ರಹ ಏನಿರುತ್ತೆ, ಸಂಗ್ರಹ ನಮ್ ಸಂಗ್ರಹ ಏನಿರುತ್ತೆ, ತಗೊಂಡು ಇಂಗ್ಲೆಂಡಿಗೆ ಸಾಗಿಸ್ಕೊಂಡ್ಬಿಡ್ತಾರೆ. ಊಟಕ್ಕೂ ಇಲ್ಲದೆ ಇದ್ದಂಗೆ ನಮ್ಗೆ ಮಾಡಿಬಿಟ್ಬಿಡ್ತಾರೆ ಬ್ರಿಟಿಷ್ನವರು. ಅಕ್ಕಿ ಗೋಧಿ ಬೆಳೀರಿ ಅನ್ನೋದು ಬಿಟ್ಟು ಗಾಂಜಾ ಬೆಳೀರಿ, ಗದ್ದಿ ಬೆಳೀರಿ, ನಿಮ್ಗೆ 3 ದುಡ್ಡು ಕೊಡ್ತೀವಿ ಅಂತ ನಮ್ಮ ರೈತರನ್ನ ದಿಕ್ಕು ತಪ್ಪಿಸ್ತಾರೆ. ಇದೆಲ್ಲದರ ವಿರುದ್ಧ ಹೋರಾಟ ಮಾಡಿದವರು ನಮ್ಮ ಸಾಮಾನ್ಯ ಜನ. ಮನೆ ಮಠ ಕಳ್ಕೊಂಡ್ರು, ಹೆಂಡತಿ ಮಕ್ಕಳು ಕಳ್ಕೊಂಡ್ರು, ಆಸ್ತಿ ಪಾಸ್ತಿ ಕಳ್ಕೊಂಡ್ರು, ಜೀವ ಕಳ್ಕೊಂಡ್ರು,
ಕಳ್ಕೊಂಡು ಇವತ್ತು ನಮ್ಗೆ ಈ ಸ್ವಾತಂತ್ರ್ಯ ತಂದುಕೊಟ್ರು. ಯಾಕೆ ಅನ್ಕೊಂಡಿದ್ದೀರಿ ಹೆಣ್ಮಕ್ಳಿಗೆಲ್ಲ ಎಸ್ ಎಲ್ ಸಿ ಓದಿದ ತಕ್ಷಣ ನಿಮ್ಮಲ್ಲೇ ಎಷ್ಟೋ ಜನ ಎಸ್ ಎಲ್ ಸಿ ಮದುವೆ ಆಗ್ಬಿಟ್ಟಿದ್ದೀರಿ, ಇಲ್ಲ ನಿಮ್ ತಾಯಿದಾರು ಎಸ್ ಎಲ್ ಸಿ ಓದು ಮದುವೆ ಮಾಡ್ಕೊಂಡಿದ್ದಾರೆ? ಯಾಕೆ ಅನ್ಕೊಂಡ್ರಿ? ಯಾಕೆ ಅಂದ್ರೆ ಅವತ್ತು ಜೀವಕ್ಕೆ ಯಾವ ಗ್ಯಾರಂಟಿನೂ ಇರಲಿಲ್ಲ. ಯಾವತ್ತೋ ಯಾರು ಬೇಕಾದ್ರೂ ಆ ಲೂಟಿಕೋರ್ರು ಬ್ರಿಟಿಷ್ನವರು ಪೊಲೀಸ್ನವರು ಹೊತ್ಕೊಂಡು ಹೋಗುವಂತ ಅಪಾಯ ಇತ್ತು. ಅದಕ್ಕೆ ಎಸ್ ಎಲ್ ಸಿ ಓದಿದ್ರೆ ಸಾಕಪ್ಪ ಅಂತ ಮದುವೆ ಮಾಡ್ಕೊಡೋರು, ತೊಟ್ಟಿಲ್ಲ ಮದುವೆ ಮಾಡೋರು, ಬಾಲ್ಯ ವಿವಾಹ ಮಾಡೋರು ಹೆಣ್ಮಕ್ಳಿಗೆ. ಯಾಕೆಂದ್ರೆ ಅಂತ ದುರಂತ ದಿನಗಳವು. ಇವತ್ತು 2 ಗಂಟೆಯಲ್ಲಿ ನನ್ನ ಮಗಳು ಊಬರ್ ಮಾಡ್ಕೊಂಡು ಬೆಂಗಳೂರಲ್ಲಿ ಯಾವ ಕ್ಯಾಬ್ ಇಂದ ಯಾವ ಆಫೀಸಿಂದ ಯಾವ ಆಫೀಸಿಗೆ ಬೇಕಾದ್ರೂ ನಮ್ಮ ಹೆಣ್ಮಕ್ಳು ಓಡಾಡ್ತಾರೆ. ಇವತ್ತು ಇದು ನಿಜವಾದ ಸ್ವತಂತ್ರ. ಇವತ್ತು ನಾವಿಷ್ಟು ಫ್ರೀಯಾಗಿ ಓಡಾಡ್ಕೊಂಡಿದೀವಲ್ಲ, ಅದಕ್ಕೆ ಲಕ್ಷಾಂತರ ಜನ ತಮ್ಮ ಪ್ರಾಣಗಳನ್ನು ತೆತ್ತಿದ್ದಾರೆ. ಲಕ್ಷಾಂತರ ಜನ, ನಮ್ಗೆ ಗೊತ್ತೇ ಇಲ್ಲ ಪಾಪ, ಅವರೆಲ್ಲ ತಮ್ಮ ಪ್ರಾಣಗಳನ್ನು ತೆತ್ತು ಈ ಬ್ರಿಟಿಷರನ್ನು ಓಡಿಸಿದ್ದಾರೆ. ಅವ್ರನ್ನೆಲ್ಲ ನಾವು ಈ ಸಂದರ್ಭದಲ್ಲಿ ನೆನ್ಕೋಬೇಕು. ನಾವು ಎಷ್ಟು ಪುಣ್ಯವಂತರಪ್ಪ ಈ ಮೈಸೂರು ದೇಶದ ಜನ ಅಂದ್ರೆ ಎಷ್ಟು ಪುಣ್ಯ ಮಾಡಿದೀವಿ. ನಾನು ಹೇಳ್ತಾನೆ, ಈ ಕಥೆ ಯಾವುದು ಮೈಸೂರು ದೇಶದಲ್ಲಿ ನಡೀಲಿಲ್ಲ. ಇದೆಲ್ಲ ನಡೆದಿದ್ದು ಉತ್ತರ ಭಾರತದಲ್ಲಿ, ಮೈಸೂರಿಂದ ಆಚೆಗೆ ರಜಾಕಾರ ಚಳವಳಿ ಉತ್ತರ ಕರ್ನಾಟಕದಲ್ಲಿ. ಹೈದರಾಬಾದ್ ನಿಜಾಮನ್ ಕೊಡಲ್ಲ ಅಂತ ಕೂತಿದ್ನಲ್ಲ, ಅವನ ಹತ್ರ ಒಂದು ರಕ್ಕಸ ಪಡೆ ಇತ್ತು ರಜಾಕಾರರು ಅಂತ. ಈ ರಜಾಕಾರರು ಮಾಡದಂತ ಹಾವಳಿ, ಅವರು ಮನೆಗಳಿಗೆ ನುಗ್ಗಿ ಬೆಂಕಿ ಹಚ್ಚು, ಮನೆಯಲ್ಲಿದ್ದಂತ ಹೆಂಗಸರ ಮೇಲೆ ಎತ್ಕೊಂಡೋಗಿ ಸ್ಕೂಲ್ ಸಹ ಓಪನ್ ಮಾಡಕ್ಕೆ ಬಿಡ್ತಾ ಇರ್ಲಿಲ್ಲ. ಸರ್, ನೀವೊಂದು ನಾರ್ಥ್ ಕರ್ನಾಟಕದಲ್ಲಿ ಒಂದು ಸರ್ನೇಮ್ ಇದೆ ಸಾಲಿಮಠ ಅಂತ ಕೇಳಿರ್ಬೋದು ನೀವು. ಏನ್ ಸಾಲಿಮಠ ಅಂದ್ರೆ, ಅವತ್ತಿನ ಕಾಲದ ಗುರುಗಳು ತಮ್ಮ ತಮ್ಮ ಮಠಗಳಲ್ಲಿ ವಿದ್ಯೆನ ಹೇಳ್ಕೊಡ್ತೀನಿ, ಮಠಗಳಲ್ಲಿ ಸ್ಕೂಲ್ ಓಪನ್ ಮಾಡಿ ಸೀಕ್ರೆಟ್ ಆಗಿ ಮಕ್ಕಳಿಗೆ ಓದಿಸಿದ್ರು, ಅದು ಶಾಲೆ ಮಠ. ಯಾವ್ಯಾವ ಮಠಗಳಲ್ಲಿ ವಿದ್ಯೆ ಕೊಟ್ಟರೋ ಅದು ಸಾಲಿಮಠ. ಆ ಪರಂಪರೆಯಲ್ಲಿ ಬಂದ ವಂಶಸ್ಥರೆಲ್ಲ ಸಾಲಿಮಠ. ಅದು ಈ ತರ ಕಷ್ಟ ಇತ್ತು. ನಮ್ಮಿಂದ ಒಂದು 150-200 ಕಿಲೋಮೀಟರ್ ದೂರದಲ್ಲಿ ಇಷ್ಟು ಕಷ್ಟ ಇತ್ತು. ಆದ್ರೆ ಆ ಕಷ್ಟ ನಮಗೆ ತಟ್ಟಿದ್ದಕ್ಕೆ ನಮ್ಮ ದೈವಾಂಶ ಸಂಭೂತ ಮಹಾರಾಜರು ನಮ್ಗೆಲ್ಲ ಮಕ್ಕಳನ್ನು ನೋಡ್ಬೇಕು. ನಮ್ಮನ್ನೆಲ್ಲ ಎಷ್ಟು ಜನ ಈ ಕಥೆಯೆಲ್ಲ ನಮ್ಗೆ ಅನ್ವಯಿಸೋದೇ ಇಲ್ಲ, ಮೈಸೂರಿನವ್ರಿಗೆ ಈ ಕಥೆನೇ ಅನ್ವಯಿಸೋದಿಲ್ಲ. ಯಾಕೆಂದ್ರೆ ನಾವು ಬಹಳ ಸುಖವಾಗಿ ಶ್ರೀಮಂತಿಕೆಯಿಂದ ವಿದ್ಯೆ ಬುದ್ಧಿ ಸಂಸ್ಕಾರ ಸಂಸ್ಕೃತಿ ಎಲ್ಲವನ್ನ ಉಂಡು ಬೆಳೆದಿದ್ದೀವಿ ನಾವು. ಅಷ್ಟು ಚೆನ್ನಾಗಿ ನಮ್ಮನ್ನು ಬೆಳೆಸಿದವರು ಮೈಸೂರು ಮಹಾರಾಜ. ಪ್ರತಿ ಅಕೇಶನ್ ಅಲ್ಲಿ ನೀವು ಅವ್ರು ನೆನೆಸ್ಕೋಬೇಕು. ಬರೀ ದಸರಾ ಬಂದಾಗ ಮಾತ್ರ ಅಲ್ಲ, ಪ್ರತಿ ಅಕೇಶನ್ ಅಲ್ಲಿ. ಬೆಳಗ್ಗೆ ಎದ್ದು ನೀವು, ನಾನು ಬೆಂಗಳೂರಿನವ್ರಿಗೆ ಒಂದು ಮಾತು ಚೆನ್ನಾಗಿ ಹೇಳ್ತೀನಿ, ದಿನ ಸಾಯಂಕಾಲ ನೀವು ಮನೆಗೆ ಬಂದು ಲೈಟ್ ಹಾಕಿ ನೀರು ಕುಡಿದಾಗ ಮಹಾರಾಜರು ನೆನೆಸಿ. ಆಗಸ್ಟ್ 5 1905ರಲ್ಲಿ ಭಾರತದ ಮೊತ್ತ ಮೊದಲ ವಿದ್ಯುಚ್ಛಕ್ತಿ ದೀಪ ತಂದವರು ನಮ್ಮ ಮೈಸೂರು ಮಹಾರಾಜ. ಇವತ್ತು ನಮ್ ನಾವೆಲ್ಲ ಇದಕ್ಕೆ ಹೋಗ್ತೀವಿ, ಸಿಂಗಾಪುರ್ ಮಲೇಷಿಯಾಗೆಲ್ಲ ಏರ್ಪೋರ್ಟ್ ನೋಡಕ್ ಹೋಗ್ತೀವಿ, ಎಷ್ಟು ಬಹಳ ಚೆನ್ನಾಗಿ ಕಟ್ಟಿದ್ದಾರೆ ಅಂತ. 100 ವರ್ಷಗಳ ಕೆಳಗೆ ಸಾಯಂಕಾಲ ಆಗ್ಬಿಟ್ರೆ ಅವರೆಲ್ಲ ಮೇಣದ ಬತ್ತಿ ಇಟ್ಕೊಂಡು ಓಡೋ ಕಾಲದಲ್ಲಿ ನಮ್ಮ ತಾತಂದ್ರು ನಮ್ಮ ಅಪ್ಪಂದ್ರೆಲ್ಲ ಎಲೆಕ್ಟ್ರಿಸಿಟಿ ದೀಪದಲ್ಲಿ ಓದ್ತಾ ಇದ್ರು. ಅದನ್ನು ತಂದಂತ ಪುಣ್ಯ ಅಂತ ಮೈಸೂರು ಮಹಾರಾಜ ಅಲ್ವೇ. ಇದೆಲ್ಲದಕ್ಕೂ ಪ್ರತಿಯೊಂದು ದಿನದ ಪ್ರತಿಯೊಂದು ವಿಶೇಷ ದಿನದ ಹಿಂದೆ ಮಹಾರಾಜರ ಕೊಡುಗೆ ಇದೆ. ನಮ್ಗೆಲ್ಲ ಮಹಾರಾಜರ ಕೊಡುಗೆ ಇದೆ. ನಮ್ಗೆಲ್ಲ ಎಷ್ಟು ಚೆನ್ನಾಗಿ ಅವ್ರು ಬೆಳೆಸಿದ್ದಾರೆ ಅಂತಂದ್ರೆ, ಇದು ನಮಗ್ ಮಾತ್ರ ಗೊತ್ತು ಅಂತಬೇಡಿ, ಭಾರತಾದ್ಯಂತ ಗೊತ್ತು. ನಾನು 89ರಲ್ಲಿ ಇಂಜಿನಿಯರಿಂಗ್ ಮುಗಿಸಿ ನಾನು ಪೂನಾಗೆ ಇಂಟರ್ವ್ಯೂ ಹೋದಾಗ ಎಲ್ಲ ಪಾಸ್ ಮಾಡಿದ್ರು, ಕೊನೆಯಲ್ಲಿ ಹೆಚ್ಚಾಗ್ಬೇಕು, ನೀನು ಸೆಲೆಕ್ಟ್ ಮಾಡಲ್ಲ ನಾವು. ನಾನು ಸರ್ ಎಲ್ಲದರಲ್ಲೂ ಪಾಸ್ ಆಗಿದೆ ಅನ್ನಲ್ಲ, ಯಾಕೆ ಸೆಲೆಕ್ಟ್ ಮಾಡಲ್ಲ ನೀವು ಮುಂದೆ? ಇಲ್ಲ, ಈಗ ನೋಡಿದೆ ನೀನು ಬಾರ್ನ್ ಬ್ರಾಟ್ ಅಪ್ ಇನ್ ಮೈಸೂರು, ಅದಕ್ಕೆ ನಾನು ಸೆಲೆಕ್ಟ್ ಮಾಡಲ್ಲ. ಅದು ಅದಕ್ಕೆ ಇದಕ್ಕೇನು ಸಂಬಂಧ? ಏನ್ ಸಂಬಂಧ ಅಂದ್ರೆ, ನೀವು ಮೈಸೂರು ಜನ ಮಹಾರಾಜರ ಅಡಿಯಲ್ಲಿ ಬಹಳ ಸುಖವಾಗಿ ಬೆಳೆದಿದ್ದೀರಿ, ನಿಮಗೆ ಕಷ್ಟಪಟ್ಟು ಗೊತ್ತಿಲ್ಲ, ಅದಕ್ಕೆ ನಿಮಗೆ ಕೆಲಸ ಕೊಡಲ್ಲ ಅಂದ್ರು. ಬಿಲೀವ್ ಮೀ ಸರ್, ಇದು ನನ್ನ ಅನುಭವ. ಇದು 89 ನಾನು ಇದ್ದೀನಿ ಇದ್ದಾಗ. ನಿಮ್ ಕಷ್ಟಪಟ್ಟೆ ಗೊತ್ತಿಲ್ಲ ನಿಮ್ಗೆ ಮೈಸೂರಿನವ್ರಿಗೆ ನಿಮ್ ಕಷ್ಟ ಅಂದ್ರೆ, ಲೆಕ್ಕ ಹಾಕಿ ನಮ್ಮನ್ನ ಯಾವ ರೀತಿ ಮಹಾರಾಜರು ನೋಡ್ಕೊಂಡಿದ್ದಾರೆ. ಎಲ್ರಿಗೂ ಗೊತ್ತು, ನಮ್ಗೆ ಗೊತ್ತಿಲ್ಲ. ಇದನ್ನ ನಾವು ತಿಳ್ಕೋಬೇಕು. ಪ್ರತಿದಿನ ಪ್ರತಿ ಕ್ಷಣ ನಮ್ಮ ಮಹಾರಾಜ ನೆನ್ಕೋಬೇಕು. ನಿಸ್ಸಂದೇಹವಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ, ಗಾಂಧಿ, ನೆಹರು ಎಲ್ಲ ನಮ್ಮನ್ನ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಪುಣ್ಯಾತ್ಮರು. ಯಾಕೆಂದ್ರೆ ಇಡೀ ಭಾರತ ದೇಶ ಅಷ್ಟು ರಾಜ ಮಹಾರಾಜರು ಇಂಗ್ಲೆಂಡ್ನವ್ರ ಕಡೆ ಸೇರ್ಕೊಂಡಿದ್ದಾಗ ಈ ಅರ್ಧ ಕೋಪಿನ ಉಟ್ಕೊಂಡಂತ ಸಂತ ಇಡೀ ಭಾರತವನ್ನ ಒಂದು ಮಾಡ್ದ ಅಂದ್ರೆ ಅವನ ಶಕ್ತಿ ಎಷ್ಟಿರ್ಬೇಕು, ಅವನ ಶಕ್ತಿ ಎಷ್ಟಿರ್ಬೇಕು. ಅವನ ಹತ್ರ ಏನಿತ್ತು? ಆಸ್ತಿ ಇತ್ತ? ಅಂತಸ್ತಿತ್ತ? ಏನಿತ್ತು ಅವನ ಹತ್ರ? ಒಂದೇ ಒಂದು ಒಂದು ಕೂರ್ಗೋಲು, ಒಂದು ಪಂಚೆ, ಇಡೀ ಭಾರತವನ್ನು ಒಂದು ಮಾಡಿದ ಪುಣ್ಯಾತ್ಮ. ಎಂತ ಶಕ್ತಿವಂತ ಅಂತವನೊಬ್ಬ ಬೇಕಾಗಿತ್ತು ನಮ್ಮ ಜನಕ್ಕೆ, ಬಡ ಜನಕ್ಕೆ, ಬಡ ಲೀಡರ್ ಅಲ್ವೇ. ಸ್ವಾತಂತ್ರ್ಯ ಬೇಕಾಗಿದ್ದು ನಮಗೆ, ಬಡವರಿಗೆ, ದಿನ ಊಟ ಮಾಡೋರಿಗೆ, ಕಷ್ಟ ಕೊಡೋರಿಗೆ, ಹೊಲ ಗದ್ದೆಗೆ ಹೋಗೋರಿಗೆ. ಯಾಕೆಂದ್ರೆ ನಮ್ಮ ಟ್ಯಾಕ್ಸ್ ದುಡ್ಡನ್ನ ತಿನ್ಕೊಂಡು ಇವರೆಲ್ಲ ಕೊಟ್ಕೊಂಡಿದ್ರು. ರಾಜ ಮಹಾರಾಜರಿಗೂ ಏನಾಗ್ಬೇಕಾಗಿರ್ಲಿಲ್ಲ, ಬ್ರಿಟಿಷ್ನವ್ರಿಗೂ ಏನಾಗ್ಬೇಕಾಗಿಲ್ಲ. ಟ್ಯಾಕ್ಸ್ ಮನಿ ಬರ್ತಾ ಇತ್ತು, ಎಂಜಾಯ್ ಮಾಡ್ತಾ ಇದ್ರು, ಅವ್ರಿಗೆ ಯಾವ ಸ್ವಾತಂತ್ರ್ಯದ ಅವಶ್ಯಕತೆ ಇರಲಿಲ್ಲ. ಸ್ವಾತಂತ್ರ್ಯ ಬೇಕಾಗಿದ್ದಿತ್ತು ನಮ್ಗೆ, ನನ್ನಂತ ನಿಮ್ಮಂತ ಸಾಮಾನ್ಯರಿಗೆ. ನಮ್ಗೊಬ್ಬ ಲೀಡರ್ ಬೇಕಾಗಿದ್ದ. ನಾವು ನಂಬ್ಕೊಂಡಿದ್ದಂತ ರಾಜ ಮಹಾರಾಜರೆಲ್ಲ ಅವ್ರ ಕಡೆ ಸೇರ್ಕೊಂಡ್ಬಿಟ್ಟಿದ್ರಲ್ಲ,
ಲೀಡ್ ಯಾರಪ್ಪ ಅಂತ ಹುಡುಕ್ತಿದ್ದಂತ ಕಾಲದಲ್ಲಿ ಗಾಂಧಿ ಬಂದ. ಅದಕ್ಕಾಗಿ ಅವನು ಇಡೀ ಜಗತ್ತಿನಲ್ಲಿ ನಮ್ ಗಾಂಧಿ ಅಂತ ಲೀಡರ್ ನಿಮ್ಗೆ ಸಿಕ್ಕೋದಿಲ್ಲ. ಇಡೀ ಜಗತ್ತಲ್ಲಿ ಗಾಂಧಿ ಮರಣ ಹೊಂದಿದಾಗ ವಿಶ್ವಸಂಸ್ಥೆ ತನ್ನ ಬಾವುಟವನ್ನು ಅರ್ಧಕ್ಕೆ ಹಾರಿಸ್ತದೆ. ಇವತ್ತಿನವರೆಗೆ ಇತಿಹಾಸದಲ್ಲಿ ವಿಶ್ವಸಂಸ್ಥೆ ಯಾರಿಗೂ ಅರ್ಧ ಬಾವುಟ ಹಾರಿಸಿಲ್ಲ ಅಂದ್ರೆ ನಮ್ ಗಾಂಧಿ ಎಷ್ಟು ದೊಡ್ಡವರು ಅಂತ ಲೆಕ್ಕಾಗಿ. ಅಂತ ದೊಡ್ಡ ಮನುಷ್ಯ ಗಾಂಧಿ ಅಂತವನು ಏನಂದ್ರೆ ಇಷ್ಟು ದೊಡ್ಡದಾದಂತ ದೇಶವನ್ನು ಒಂದುಗೂಡಿಸೋದೇ ಒಂದು ದೊಡ್ಡ ಮಾತು, ಬಹಳ ದೊಡ್ಡ ಕೆಲಸ. ಈ ದೇಶ ಎಷ್ಟು ವಿಸ್ತಾರವಾಗಿದೆ ಅಂತಂದ್ರೆ ನಾವು ತಿರುಗಾಡಿದಾಗಷ್ಟೇ ನಮಗೆ ಗೊತ್ತಾಗುತ್ತೆ ದೇಶ ಎಷ್ಟು ವಿಸ್ತಾರವಾಗಿದೆ. ಒಂದೊಂದು ಜನ ಒಂದೊಂದರ, ಒಂದೊಂದು ಊಟ ಒಂದೊಂದರ, ಒಂದು ಉಡುಗೆ ತೊಡುಗೆ ಒಂದೊಂದರ, ಆಚಾರ ವಿಚಾರಗಳು ಒಂದೊಂದರ. ಇದನ್ನೆಲ್ಲ ಒಂದುಗೂಡಿಸಿ ಆ ಪುಣ್ಯಾತ್ಮ ಎಲ್ಲ ಕಡೆ ಓಡಾಡಿ ಮಾಡಿ ಈ ಬ್ರಿಟಿಷರನ್ನ ಇಲ್ಲಿಂದ ಓಡಿಸೋದಕ್ಕೆ ನಿಂತ್ಕೊಂಡ ತಾನು. 565 ರಾಜರ ವಿರೋಧ ಕಟ್ಕೊಂಡ ತಾನು. ಎಲ್ಲರ ದೃಷ್ಟಿಯಲ್ಲಿ ಕೆಟ್ಟವರಾದ್ರೂ ನನಗೆ ಸ್ವತಂತ್ರ ಬೇಕು ಅಂತ ಕೂತ್ಕೊಂಡಂತ ಪುಣ್ಯಾತ್ಮ ಗಾಂಧಿನೂ ನಾವು ನೆನಪಬೇಕು, ಮಹಾರಾಜರನ್ನು ನೆನಪಬೇಕು. ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೊಮ್ಮೆ ಸ್ವಾತಂತ್ರ್ಯದ ಶುಭಾಶಯಗಳು. ನಾವೆಲ್ಲ ಹೆಮ್ಮೆಯಿಂದ, ಬಹಳ ಹೆಮ್ಮೆಯಿಂದ ಬಚ್ಕೋಣ. ಮೈಸೂರಲ್ಲಿ ಹುಟ್ಟಿ ಮೈಸೂರಲ್ಲಿ ಬೆಳೆದಿದ್ದು ಬಹಳ ಹೆಮ್ಮೆಯಿಂದ ಇದನ್ನೆಲ್ಲ ಕಡೆ ಈ ಕಥೆಯನ್ನು ಹೇಳಿ. ನಾನು ಯಾಕೆ ಎಲ್ಲ ಕಡೆ ಬಂದು ಹೇಳ್ತೀನಿ ಅಂದ್ರೆ ನೀವೆಲ್ಲ ಈ ಕಥೆ ಎಲ್ಲರಿಗೂ ಹೇಳ್ಬೇಕು. ಎಂಥ ಪುಣ್ಯ ಭೂಮಿಯಲ್ಲಿ ನಾವು ಹುಟ್ಟಿದ್ದೀವಿ, ಇದನ್ನ ನಾವು ಕೃತಜ್ಞತೆ ಇಟ್ಕೊಂಡು ಬದುಕಬೇಕು. ನಮ್ಮ ತಂದೆ ತಾಯಿ ನಮ್ಮನ್ನು ಹುಟ್ಟಿಸಿದಕ್ಕೆ ಎಷ್ಟು ಕೃತಜ್ಞರಾಗಿರ್ತೀವಿ, ನಮ್ಮನ್ನು ಸಾಕಿ ಬೆಳೆಸಿ ಮಹಾರಾಜನಿಗೂ ಅಷ್ಟೇ ಕೃತಜ್ಞರಾಗಿರ್ಬೇಕು. ಸ್ವತಂತ್ರ ತಂದು ಕೊಟ್ಟಂತ ಸಂತ ಗಾಂಧಿಗೂ ಅಷ್ಟೇ ಕೃತಜ್ಞರಾಗಿರ್ಬೇಕು. ನಮಸ್ಕಾರ. ಒಳ್ಳೇದಾಗಿರ್ಬೇಕು.